571ನೇ ಪದ್ಯ. ಮೃಗದಂಶವಳಿ ವನಕ ಮೃಗತೃಷ್ಣೆ ಕಳೆ ವನಕ ಮಿಗಿಲು ತನುವಾತ್ಮದಿಂದೆಂಬುದಿರುವನಕ ಸ್ವಗವೇಕೆ ಸೋದರಂಗೆಂಬ ಕರುಬಿರುವನಕ ಜಗಕ್ಕೆ ಶಾಂತಿಯದೆಂತೋ ಮರುಳಮುನಿಯ. ಮೃಗದಂಶವು ಅಳಿವನಕ ಮೃಗತೃಷ್ಣೆ ಕಳೆವನಕ ಮಿಗಿಲು ತನುವು ಆತ್ಮದಿಂದ ಎಂಬುದು ಇರುವನಕ ಸ್ವಗವು ಏಕೆ ಸೋದರಂಗೆ ಎಂಬ ಕರುಬು ಇರುವನಕ ಜಗಕ್ಕೆ ಶಾಂತಿಯು ಅದು ಎಂತೋ ಮರುಳಮುನಿಯ. ಮನುಷ್ಯರ ಮನಸ್ಸುಗಳಲ್ಲಿ ಪಶುತ್ವದ ಅಂಶ ಇರುವವರೆಗೆ ಆಸೆಯ ಮರೀಚಿಕೆ ಕಳೆಯುವವರೆಗೆ ಆತ್ಮಕ್ಕಿಂತ ಶರೀರವೇ ಮಿಗಿಲು ಎಂಬ ಭಾವನೆ ಇರುವವರೆಗೆ ಸಹೋದರರಿಗೆ ಸುಖ ಯಾಕೆ ಬೇಕು ಎಂಬ ಹೊಟ್ಟೆ ಕಿಚ್ಚು ಇರುವವರೆಗೆ ಈ ಜಗತ್ತಿಗೆ ಶಾಂತಿ ಹೇಗೆ ಸಿಕ್ಕಿತು? ಬೆರೆಲೈದು ಸಮವಾಗೆ ಕರಮಾಳ್ಪ ಕೆಲಸವೇಂ ಉರಶಿರಗಳೊಂದಾಗೆ ಸತಿಪತಿಯರೆಂತೂ ತರತಮ ವಿವೇಕದಿಂ ಗುಣಲಾಭ ಜೀವನಕ್ಕೆ ಮರೆಯದಿರು ತರತಮವ ಮರುಳಮುನಿಯ. ಬೆರಲು ಐದು ಸಮವು ಆಗೆ ಕರಮಾಳ್ಪ ಕೆಲಸವು ಏಂ ಉರಶಿರಗಳು ಒಂದಾಗೆ ಸತಿಪತಿಯರು ಎಂತು ತರತಮ ವಿವೇಕದಿಂ ಗುಣಲಾಭ ಜೀವನಕ್ಕೆ ಮರೆಯದಿರು ತರತಮವ ಮರುಳಮುನಿಯ. ಐದು ಬೆರಳುಗಳು ಸಮಾನವಾಗಿದ್ದು ಬಿಟ್ಟರೆ ಕೈಗೆ ಯಾವ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ? ಎದೆ ಮತ್ತು ತಲೆಗಳು ಒಂದಾಗಿ ಬಿಟ್ಟರೆ ಸತಿಪತಿಯರು ಹೇಗಿರ್ಲಿಕ್ಕೆ ಸಾಧ್ಯ? ಆದ್ದರಿಂದ ತರತಮ ಭಾವ ಏನಿದೆ ಆ ವಿವೇಕದಿಂದಲೇ ಜೀವನಕ್ಕೆ ಗುಣದ ಲಾಭ. ಅದರಿಂದ ಈ ತಾರತಮ್ಯ ಭಾವವನ್ನು ಮರೀಬೇಡ. ನಗು ನಗುತ ಕರೆಯುವವೋಲ್ಲಾಡುತ್ತಿತ್ತು ಗುಲಾಬಿ ಸ್ವಗದ ವಾಸನೆಗೆಂತುವೆಂದು ಪಿಡಿಗೆ ನಿರ್ಗಂಧ ಮುಗಿದೆ ನಾಂ ಕೈಯ ಮುಳ್ಳು ಚುಚ್ಚಲಿಲ್ಲೆಂದು ಜಗದ ಸಂಗತಿಯಷ್ಟು ಮರುಳಮುನಿಯ. ನಗು ನಗುತ ಕರೆಯುವವೋಲ್ ಆಡುತ್ತಿತ್ತು ಗುಲಾಬಿ ಸ್ವಗದ ವಾಸನೆಗೆ ಎಂದು ಪಿಡಿಯೇ ನಿರ್ಗಂಧ ಮುಗಿದೆ ನಾಂ ಕೈಯ ಮುಳ್ಳು ಚುಚ್ಚಲಿಲ್ಲ ಎಂದು ಜಗದ ಸಂಗತಿಯು ಅಷ್ಟು ಮರುಳಮುನಿಯ. ಗುಲಾಬಿ ನಗುತ್ತಾ ನಗುತ್ತಾ ಕರೆಯುವ ಹಾಗೆ ಆಡ್ತಾ ಇತ್ತು. ಸುವಾಸನೆಯ ಸುಖಕ್ಕೋಸ್ಕರವಾಗಿ ಅದನ್ನು ಹಿಡ್ಕೊಂಡಾಗ ಅದು ವಾಸನೆ ಇಲ್ಲದ ಹೂವಾಗಿತ್ತು. ಸದ್ಯ ಅದರ ಮುಳ್ಳು ಚುಚ್ಚಲಿಲ್ಲ ಎಂಬುದಾಗಿ ಅದಕ್ಕೆ ನಾನು ಕೈ ಮುಗಿದೆ. ಜಗತ್ತಿನ ಸಂಗತಿಯೆಲ್ಲ ಇಷ್ಟೇ. ವಾಮಚರ್ಯಗಳಿರ್ಪುದುಂಟು ಮೈಮೆಯ ತಳದಿ ಗ್ರಾಮಸಾರವ ಕೊಳ್ಳದಾರಾಮ ಉಂಟೇ ತಾಮರಸವನು ಬೇಳ್ಪೊಡದರ ಕೀಳ್ಕೆಸರ ಮರೆ ಶ್ಯಾಮಸಿತ ದಾಂಪತ್ಯ ಮರುಳಮುನಿಯ. ವಾಮಚರ್ಯಗಳು ಇರ್ಪುದು ಉಂಟು ಮೈಮೆಯ ತಳದಿ ಗ್ರಾಮಸಾರವ ಕೊಳ್ಳದ ಆರಾಮವು ಉಂಟೆ ತಾಮರಸವನು ಬೇಳ್ಪೊಡೆ ಅದರ ಕೀಳ್ಕೆಸರ ಮರೆ ಶ್ಯಾಮಸಿತ ದಾಂಪತ್ಯ ಮರುಳಮುನಿಯ. ಮಹಿಮೆಗಳ ತಳಭಾಗದಲ್ಲಿ ಪ್ರತಿಕೂಲವಾದ ಆಚರಣೆಗಳು ಇರುವುದುಂಟು. ಗ್ರಾಮದ ಸಾರವನ್ನು ತೆಗೆದುಕೊಳ್ಳದೆ ಉದ್ಯಾನವನ ಇರಲಿಕ್ಕೆ ಸಾಧ್ಯ ಇದೆಯೇ?
ತಾವರೆ ಹೂ ನಿನಗೆ ಬೇಕಾದರೆ ಅದರ ಕೆಟ್ಟ ಕೆಸರು ನಿನ್ನ ಮೇಲೆ ಬೀಳದೇ ಇರುತ್ತೆ ಅದರಿಂದ ಈ ದಾಂಪತ್ಯ ಎಂಬುದು ಕಪ್ಪು ಇರುತ್ತೆ ಬಿಳಿಯೂ ಇರುತ್ತೆ ಎರಡರ ಮಿಶ್ರಣ ಫಲ ಪುಷ್ಪ ಸವಿ ಒಂದು ಗಿಡದ ಬೇರೆಣಿಸದಿರು ಮಲಸಾರ ಬುಡದೊಳಿರೆ ಮೇಲೆ ರಸಗಂಧ ಕೆಲ ಚಲು ಹೊಲಸಿಂದೆ ಕೆಲ ಹೊಲಸು ಚೆಲುವಿಂದೆ ಇಳೆಯ ಕೆಣಕುವುದೇಕೆ ಮರುಳ ಮುನಿಯ ಫಲ ಪುಷ್ಪ ಸವಿ ಒಂದು ಗಿಡದ ಬೇರ ಎಣಿಸದಿರು ಮಲಸಾರ ಬುಡದೊಳು ಇರೆ ಮೇಲೆ ರಸಗಂಧ ಕೆಲ ಚಲು ಹೊಲಸಿಂದೆ ಕೆಲ ಹೊಲಸು ಚೆಲುವಿಂದೆ ಇಳೆಯ ಕೆಣಕುವುದು ಏಕೆ ಮರುಳ ಮುನಿಯ ಗಿಡದ ಹಣ್ಣು ಹೂಗಳನ್ನು ಅನುಭವಿಸುವಾಗ ಬೇರನ್ನು ನೀನು ಚಿಂತಿಸಬೇಡ ಗೊಬ್ಬರದ ಸಾರ ಬುಡದಲ್ಲಿ ಇದ್ದರೆ ಮೇಲೆ ಸುವಾಸಿತವಾದ ರಸಗಳ ಅಘ್ರಾಣವನ್ನು ನಾವು ಮಾಡಬಹುದು ಕೆಲವು ಸೌಂದರ್ಯಗಳು ಹೊಲಸಿಂದ ಉಂಟಾದರೆ ಕೆಲ ಹೊಲಸು ಸೌಂದರ್ಯದಿಂದಲೇ ಉಂಟಾಗತ್ತೆ ಯಾಕೆ ಈ ಭೂಮಿಯನ್ನು ನೀನು ಕೆಣಕ್ತೀಯಾ